ಬಿಕ್ಕಳಿಕೆ ಯಾರಿಗೆ ಯಾವಾಗ ಬೇಕಾದರೂ ಬರಬಹುದು. ಬಿಕ್ಕಳಿಕೆ ಯಾಕೆ ಬರುತ್ತೆ ಅನ್ನೋದಕ್ಕೆ ನಿಖರ ಕಾರಣಗಳಿಲ್ಲ. ಆದರೆ ಹಿಕಪ್ಸ್ ಭಾರಿ ಹಿಂಸೆ ನೀಡೋದಂತೂ ಸತ್ಯ. ಬಿಕ್ಕಳಿಕೆ ನಿಲ್ಲಿಸಲು ಏನು ಮಾಡಬೇಕು ಅನ್ನೋದಕ್ಕೆ ಕೆಲವು ವೈಜ್ಞಾನಿಕ ಟಿಪ್ಸ್, ಈಸಿ ಟ್ರಿಕ್ಸ್ ಇಲ್ಲಿವೆ ನೋಡಿ. ಬಿಕ್ಕಳಿಕೆ ಬಂದಾಗ ಏನು ಮಾಡಬೇಕು? ಇಲ್ಲಿದೆ ಬಿಕ್ಕಳಿಕೆ ನಿಲ್ಲಿಸಲು ಈಸಿ ಟ್ರಿಕ್ಸ್. ಬಿಕ್ಕಳಿಕೆ ಯಾರಿಗೆ ಯಾವಾಗ ಬೇಕಾದ್ರೂ ಬರಬಹುದು. ಈ ಬಿಕ್ಕಳಿಕೆ ಒಂದೆರಡು ಬಾರಿ ಬಂದ್ರೆ ಓಕೆ, ಆದ್ರೆ ಆಗಾಗ ಬಿಕ್ಕಳಿಕೆ ಬರ್ತಾ ಇದ್ರೆ ತುಂಬಾನೇ ಕಿರಿಕಿರಿ ಅನ್ಸುತ್ತೆ. ತುಂಬಾ ಬಿಕ್ಕಳಿಕೆ ಆದ್ರೆ ಸುಸ್ತು ಆಗತ್ತೆ. ಈ ರೀತಿ ಬಿಕ್ಕಳಿಕೆ ಬಂದಾಗ ಒಬ್ಬೊಬ್ಬರು ಒಂದೊಂದು ಟಿಪ್ಸ್ ಹೇಳ್ತಾರೆ. ಕೆಲವರು ಕಿವಿ ಎಳೆಯಿರಿ ಅಂದ್ರೆ, ಇನ್ನು ಕೆಲವರು ಅವರನ್ನ ಭಯಪಡಿಸಿ, ಹೀಗೆ ಅನೇಕ ಐಡಿಯಾಗಳನ್ನ ಕೊಡ್ತಾರೆ. ಬಿಕ್ಕಳಿಕೆ ಬಂದಾಗ ಏನು ಮಾಡಬೇಕು ಅನ್ನೋದಕ್ಕೆ ಕೆಲವು ವೈಜ್ಞಾನಿಕ ಟಿಪ್ಸ್ ನೀಡಲಾಗಿದೆ ನೋಡಿ. ಬಿಕ್ಕಳಿಕೆ ಬಂದಾಗ ಪೇಪರ್ ಬ್ಯಾಗ್ ಇದ್ರೆ ಅದರಲ್ಲಿ ಮುಖ ಹಿಡಿದು ಉಸಿರಾಡಿ, ಆದ್ರೆ ಬ್ಯಾಗನ್ನ ತಲೆ ಮೇಲೆ ಹಾಕಬೇಡಿ. ಇನ್ನು ನಿಮ್ಮ ಮಂಡಿಯನ್ನ ಮಡಚಿ ಎದೆ ಭಾಗಕ್ಕೆ ತನ್ನಿ, ನಂತರ ಮುಂದಕ್ಕೆ ಬಾಗಿ. ಈ ರೀತಿ ಮಾಡಿದ್ರೆ ಬಿಕ್ಕಳಿಕೆ ನಿಲ್ಲುತ್ತೆ. ಐಸ್ ಕೋಲ್ಡ್ ನೀರು ಕುಡಿಯಿರಿ. ಸ್ವಲ್ಪ ಸಕ್ಕರೆ ಬಾಯಿಗೆ ಹಾಕಿ, ನಿಂಬೆಹಣ್ಣು ಕಚ್ಚಿ ಅಥವಾ ವಿನೆಗರ್ ಟೇಸ್ಟ್ ಮಾಡಿ. ಉಸಿರನ್ನ ಸ್ವಲ್ಪ ಹೊತ್ತು ಹಿಡಿದು ನಂತರ ಬಿಡಿ. ಇನ್ನು ಬಿಕ್ಕಳಿಕೆ ಬಂದಾಗ ಏನು ಮಾಡಬಾರ್ದು ಅನ್ನೋದು ಗೊತ್ತಿರಬೇಕು. ಬಿಕ್ಕಳಿಕೆ ಬಂದಾಗ ಮದ್ಯ ಸೇವಿಸಬಾರ್ದು ಅಥವಾ ಆ ಡ್ರಿಂಕ್ ಸೇವಿಸಬಾರ್ದು. ಚುಯಿಂಗಮ್ ಜಗಿಯಬೇಡಿ, ಧೂಮಪಾನ ಮಾಡಬೇಡಿ, ಖಾರದ ಪದಾರ್ಥ ಸೇವಿಸಬೇಡಿ, ಆಹಾರವನ್ನ ಬೇಗನೆ ತಿನ್ನಬೇಡಿ, ಬಿಸಿ ಪಾನೀಯ ಕುಡಿದ ತಕ್ಷಣ ತಣ್ಣನೆಯ ಆಹಾರ ಸೇವಿಸಬೇಡಿ. ಅಂದಹಾಗೆ ಬಿಕ್ಕಳಿಕೆ ಯಾಕೆ ಬರುತ್ತೆ ಅನ್ನೋದಕ್ಕೆ ನಿಖರ ಕಾರಣ ಇಲ್ಲ, ಆದ್ರೆ ಒಂದಿಷ್ಟು ಪ್ರಮುಖ ಕಾರಣಗಳು ಬಿಕ್ಕಳಿಕೆಗೆ ಇರಬಹುದು. ಅದರಲ್ಲಿ ಮುಖ್ಯವಾಗಿ ಮಾನಸಿಕ ಒತ್ತಡ. ಯಾವುದೋ ಕಾರಣಕ್ಕೆ ಮನಸ್ಸಿನಲ್ಲಿ ತುಂಬಾನೇ ಬೇಸರವಾದಾಗ್ಲೂ ಕೂಡ ಬಿಕ್ಕಳಿಕೆ ಬರಬಹುದು. ವೇಗವಾಗಿ ತಿನ್ನೋದು ಕುಡಿಯೋದು ಮಾಡಿದಾಗ, ಅತ್ಯಧಿಕ ಕೊಬ್ಬಿನ ಅಂಶ ಇರೋ ಆಹಾರ ಸೇವಿಸೋದ್ರಿಂದ, ಅತಿಯಾಗಿ ಹೆಚ್ಚಾಗಿ ನೀರು ಕುಡಿಯೋದ್ರಿಂದ, ನರಕ್ಕೆ ಹಾನಿ ಮಾಡೋ ಯಾವುದೇ ಕಾಯಿಲೆ, ಲಿವರ್ ಕಾಯಿಲೆ, ನ್ಯೂಮೋನಿಯಾ, ಶ್ವಾಸಕೋಶದ ಸಮಸ್ಯೆ ಇದ್ರೆ, ಹಾಗೆ ಕಿಬ್ಬುಟ್ಟಿ ಸರ್ಜರಿಯಿಂದ ನರಕ್ಕೆ ಹಾನಿಯಾಗಿದ್ರೆ ಈ ರೀತಿಯಾಗಿ ಬಿಕ್ಕಳಿಕೆ ಬರೋದು ಕಂಡು ಬರುತ್ತೆ. ಇನ್ನು ಮೈ ಉಷ್ಣತೆಯಲ್ಲೂ ಕೂಡ ಬದಲಾವಣೆಯಾದಾಗ ಬಿಕ್ಕಳಿಕೆ ಬರಬಹುದು. ಹಾಗೆಯೇ ಅಪರೂಪದ ಪ್ರಕರಣಗಳಲ್ಲಿ ಈ ರೀತಿ ಬಿಕ್ಕಳಿಕೆ ಬಂದರೆ 49 ಗಂಟೆಗಳಿಗಿಂತ ಅಧಿಕ ಹೊತ್ತು ಬಿಕ್ಕಳಿಕೆ ಇದ್ದರೆ ಯಾವುದಾದ್ರೂ ಕಾಯಿಲೆ ಅಥವಾ ಔಷಧಿಯ ಪರಿಣಾಮದಿಂದಲೂ ಕೂಡ ಇರಬಹುದು. ಇನ್ನು ಬಿಕ್ಕಳಿಕೆ ಕಾಯಿಲೆಯಲ್ಲ, ಹಾಗಾಗಿ ಬಿಕ್ಕಳಿಕೆ ಬಂದ ತಕ್ಷಣ ವೈದ್ಯರಿಗೆ ತೋರಿಸಲೇಬೇಕು ಅಂತೇನೂ ಇಲ್ಲ. ಆದರೆ ಬಿಕ್ಕಳಿಕೆ ಜೊತೆಗೆ ಈ ಬಗೆಯ ಲಕ್ಷಣಗಳು ಕಂಡು ಬಂದ್ರೆ ವೈದ್ಯರನ್ನ ಕಾಣಿ. ಕಿಬ್ಬೊಟ್ಟೆ ನೋವು, ಜ್ವರ, ಉಸಿರಾಟಕ್ಕೆ ತೊಂದರೆ, ವಾಂತಿ, ಕೆಮ್ಮುವಾಗ ರಕ್ತ ಬರೋದು, ಗಂಟಲು ಕಟ್ಟಿದಂತಾಗೋದು, ಕತ್ತು ಹಿಸುಕಿದ ಅನುಭವ, ಈ ರೀತಿಯ ಲಕ್ಷಣಗಳು ಬಿಕ್ಕಳಿಕೆಯ ಜೊತೆಗೆ ಆದ್ರೆ ವೈದ್ಯರನ್ನ ಕಾಣೋದು ಉತ್ತಮ. ಇನ್ನು ಬಿಕ್ಕಳಿಕೆಯಿಂದ ಏನಾದ್ರೂ ತೊಂದರೆ ಇದೆಯಾ ಅಂತ ನೋಡಿದ್ರೆ, ಆಗಾಗ ಬಿಕ್ಕಳಿಕೆ ಸಮಸ್ಯೆ ಬರ್ತಾ ಇದ್ರೆ ನಿರ್ಲಕ್ಷ್ಯ ಮಾಡಬೇಡಿ. ಆದ್ರೆ ನೀವು ನಿಮ್ಮ ಸಮಸ್ಯೆಗೆ ತಕ್ಕ ಸಲಹೆ ನೀಡೋ ವೈದ್ಯರನ್ನ ಕಾಣಬೇಕು. ಆಗಾಗ ಬಿಕ್ಕಳಿಕೆ ಬರ್ತಾ ಇದ್ರೆ ನಿದ್ದೆಯಲ್ಲಿ ತೊಂದರೆಯಾಗೋದು, ತೂಕ ಇಳಿಕೆಯಾಗೋದು, ಬಿಕ್ಕಳಿಕೆಯಿಂದ ಹೃದಯಾಘಾತ ಉಂಟಾಗಿದ್ದು ಕೂಡ ಇದೆ. ದಿನ ಬಿಕ್ಕಳಿಕೆ ಉಂಟಾದ್ರೆ ನಿದ್ದೆ ಸರಿಯಾಗಿ ಬರಲ್ಲ, ತಿನ್ನಲು ನೀರು ಕುಡಿಯಲು ಕೂಡ ಕಷ್ಟವಾಗತ್ತೆ, ನೋವು, ತಲೆ ಸುತ್ತು, ಒತ್ತಡ, ಈ ಬಗ್ಗೆ ಸಮಸ್ಯೆಗಳು ಕೂಡ ಕಂಡು ಬರ್ತವೆ. ನಿಮಗೆ ಯಾವ ಸಮಸ್ಯೆ ಕಾಡುವುದೋ ಆ ರೋಗದ ತಜ್ಞರನ್ನ ಭೇಟಿ ಮಾಡಿದ್ರೆ ನಿಮಗೆ ಸೂಕ್ತ ಸಲಹೆ, ಪರಿಹಾರ ಸಿಗುತ್ತೆ. ಡೆಸ್ಕ್ ಬ್ಯೂರೋ, ಜಿ ಕನ್ನಡ ನ್ಯೂಸ್. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, ಜಿಟಿಪಿಎಲ್ 17, ಅಭಿಷೇಕ್ ಕೇಬಲ್ಸ್ 821, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ 51, ಶ್ರೀ ಬಸವೇಶ್ವರ ನಂಬರ್ 60, ವಿನಾಯಕ ಡಿಜಿಟಲ್ ನಂಬರ್ 53, ಇನ್ ಡಿಜಿಟಲ್ ನಂಬರ್ 896ರಲ್ಲಿ. ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.